ಇದು ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಕಂಡುಬರುವಂತಹ ಪರಿಸರ ನೈಸರ್ಗಿಕವಾದಂತಹ ಚೆಲುವು, ಬೆಟ್ಟಗುಡ್ಡಗಳಿಂದ ತುಂಬಿದಂತಹ ಹಸಿರು ವನರಾಶಿಯೇ ತುಂಬಿಕೊಂಡಿರುವಂತಹ ಈ ಗಿರಿಯಲ್ಲಿ ಇಂಚ ತೂಲೆ ವಿಡಿಯೋನ ಫೋಟೋನ ಇಂಚ ಕೊರ್ಲೆ ಮಿಕ್ಕು ಪೋಲೆ ಏ ಕೆಳ ಬೀಳ್ಬೇಡ ಮಾರೆ. ಹಾ ಈಗ ತಡ ಝೂಮ್ ಆಯ್ತು ಸಿಕ್ಕಾಬಿಡ. ಸಂದೀಪ ಹಾರ್ಬೇಡ, ಹಾರಿ ಸಾಯ್ಬೇಡ. ಏ ಸಾಕ್ ನಿಲ್ಸ್. ಸುದೇಶ್ ಕುಮಾರ್, ಇದು ನಮಗೆ ಹೊಸ ಪರಿಚಯ. ಸುದೇಶ್ ಹೊಸ ತಮ್ಮ, ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಪರಿಚಯ ಆದವರು. ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಇದೆ. ಸಾಕ ಇದು ವಿಡಿಯೋ ಸಾಕಲ್ಲ, ಎಂಡ್ ಮಾಡಿ ಫೋಟೋ ತೆಗಿ. ಬದಿಗೆ ಹೋಗ್ಬಾರ್ದ ಮಣ್ಣು